ಶುಭೋದಯ ಸ್ನೇಹಿತರೆ ಜಿಡ್ಡು ಕೃಷ್ಣಮೂರ್ತಿಯವರ ಧ್ಯಾನ ಚಿಂತನದ ಮುಂದುವರೆದ ಭಾಗ ಧ್ಯಾನದ ಅರಿವಿನಲ್ಲಿ ಪ್ರೀತಿ ಇದೆ ಆ ಪ್ರೀತಿಯು ಯಾವುದೇ ವ್ಯವಸ್ಥಿತ ರೂಢಿಗತ ಅಭ್ಯಾಸದ ಅಥವಾ ಯಾವುದೇ ಕ್ರಮ ಅನುಸರಣೆಯ ಫಲವಲ್ಲ ಆಲೋಚನೆಯ ಸಹಾಯದಿಂದ ಪ್ರೀತಿಯನ್ನು ಬೆಳೆಸಲು ಸಾಧ್ಯವಿಲ್ಲ ಬಹುಶಃ ಧ್ಯಾನೀಯ ಅಸ್ತಿತ್ವವೇ ಕರಗಿ ಹೋಗುವ ಗಂಭೀರ ಮೌನದಲ್ಲಿ ಪ್ರೀತಿ ಅಂಕರಿಸುತ್ತದೆ ತಾನು ಯೋಚನೆಗಳ ಭಾವನೆಗಳ ಸ್ವಯಂ ಚಾಲನೆ ಎಂಬುದನ್ನು ಅರಿತಾಗ ಮನಸ್ಸು ಮೌನವಾಗುತ್ತದೆ ಆದರೆ ಯೋಚನೆ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ಅವನ್ನು ಗಮನಿಸಿದಾಗ ಯಾವುದೇ ಖಂಡನೆ ಅಥವಾ ನಿಷೇಧದ ಭಾವವಿರಬಾರದು ಅಂತಹ ಶಿಸ್ತಿನಲ್ಲಿ ಇದ್ದರೆ ಮಾತ್ರ ದ್ರವದಂತೆ ಬದಲಾಗುವ ಕೋಮಲತೆ ಇರುತ್ತದೆ ಮತ್ತು ಅದು ಯಾವುದೇ ನೀತಿ ನಿಯಮಗಳ ಅನುಸರಣೆಯಾಗಿರುವುದಿಲ್ಲ ಆ ಮುಂಜಾವನ ಸಮುದ್ರವು ಅಲೆಗಳೇ ಇಲ್ಲದೆ ಒಂದು ದೊಡ್ಡ ಸರೋವರದಂತೆ ವಿಶಾಲವಾದ ನದಿಯೊಂದು ಎಷ್ಟೊಂದು ಪ್ರಶಾಂತವಾಗಿರುತ್ತದೆ ಎಂದರೆ ಬೆಳಕು ಹರಿಯುವ ಪೂರ್ವ ಆ ಮುಂಜಾನೆಯಲ್ಲಿ ನೀರಲ್ಲಿ ನಕ್ಷತ್ರದ ಪ್ರತಿಫಲನವನ್ನು ಕಾಣಬಹುದು ಸಮುದ್ರಕ್ಕೆ ಚಾಚಿರುವ ಕಡಿದಾದ ಬಂಡಿಯ ನೆರಳು ದೂರದ ಪಟ್ಟಣದ ದೀಪಗಳ ನೀರ ಮೇಲೆ ಪ್ರತಿಬಿಂಬಿಸುವವು ಮೋಡಗಳೇ ಇಲ್ಲದ ಶುಭ್ರ ಆಕಾಶದಲ್ಲಿ ಸೂರ್ಯ ಮೇಲೇರಿದಂತೆ ದಿಗಂತದಲ್ಲಿ ಬಂಗಾರದ ದಾರಿ ನಿರ್ಮಾಣವಾಗಿರುತ್ತದೆ ಕ್ಯಾಲಿಫೋರ್ನಿಯಾದ ಆ ಬೆಳಕು ಅಲ್ಲಿ ನೆಲವನ್ನು ಮರದ ಪ್ರತಿ ಎಲೆಯನ್ನು ಹುಲ್ಲಿನ ಪ್ರತಿ ದಳವನ್ನು ತುಂಬಿಸಿಕೊಳ್ಳುತ್ತಿರುವುದನ್ನು ನೋಡುವುದೇ ಒಂದು ಅಪ್ರತಿಮ ಅನುಭವ ಹೀಗೆ ಗಮನಿಸುತ್ತಿದ್ದಂತೆ ಅಸಾಮಾನ್ಯ ನೀರವತೆ ಆವರಿಸಿದೆ ಮೆದುಳು ಏನೆಂದು ಪ್ರತಿಕ್ರಿಯೆ ಚಲನೆಗಳಿಲ್ಲದೆ ಶಾಂತವಾಗಿದೆ ಆ ಗಾಢವಾದ ನೀರವತೆಯಲ್ಲಿ ಒಂದು ಹೊಸ ಅನುಭವ ಅನುಭವ ಎಂಬುದು ಇಲ್ಲಿ ಬರೀ ಪದವಲ್ಲ ಆ ಹೆಪ್ಪುಗಟ್ಟಿದ ಮೌನ ಆ ನೀರವತೆಯನ್ನು ಮೆದುಳು ಅನುಭವಿಸುತ್ತದೆಯಲ್ಲ ಮೆದುಳನ್ನು ಮೀರಿದ್ದು ಇನ್ನು ಯಾವುದಿದೆ ಕಲ್ಪನೆ ಸಿದ್ಧಾಂತಗಳು ರೂಪಿಸಬಲ್ಲತಕ್ಕಂಥ ಶಕ್ತಿ ಭವಿಷ್ಯ ಯೋಜನೆಗಳ ನೀರಿನಕ್ಷೆಯನ್ನು ತಯಾರಿಸಬಹುದು ಆದರೆ ಆ ನೀರವತೆ ಮೆದುಳಿನ ವ್ಯಾಪ್ತಿಯನ್ನು ಮೀರಿತು ಕಲ್ಪನೆಯ ಅಭಿಲಾಷೆಗಳಿಗೆ ನಿಲುಕದ್ದು ನೀನು ಎಷ್ಟು ನಿಶ್ಚಲನಾಗಿರುತ್ತಿ ಎಂದರೆ ನಿನ್ನ ದೇಹವು ಈ ಭೂಮಿಯ ನಿಶ್ಚಲವಾಗಿರುವ ಪ್ರತಿಯೊಂದು ಸಂಗತಿಯು ಭಾಗವಾಗಿ ಬಿಡುತ್ತದೆ ಬೆಟ್ಟದ ಕಡೆಯಿಂದ ಬೀಸುತ್ತಿರುವ ನಸುಗಾಳಿ ಮರಗಳ ಎಲೆಗಳಲ್ಲಿ ಕಂಪನ ಮೂಡಿಸುತ್ತಿರುವಾಗಲೂ ಕೂಡ ಅಸಾಧಾರಣ ಮೌನದ ಗುಣಮಟ್ಟ ಕದಳಲಿಲ್ಲ ಆ ಬೆಟ್ಟ ಮತ್ತು ಸಮುದ್ರಗಳ ಮಧ್ಯೆ ಸಮುದ್ರಕ್ಕೆ ಮುಖ ಮಾಡಿ ಮನೆಯಿತ್ತು ನೀನು ಪ್ರಶಾಂತ ಸಮುದ್ರವನ್ನು ಗಮನಿಸುತ್ತಿದ್ದಂತೆ ನಿಜಕ್ಕೂ ನೀನು ನಿನ್ನ ಸುತ್ತಮುತ್ತಲಿರುವ ಸಮಸ್ತ ಸಂಗತಿಗಳ ಭಾಗವೇ ಆಗಿಬಿಟ್ಟಿದ್ದೀಯೆ ಬೆಳಕು ಪ್ರೀತಿಯ ಚೆಲುವು ಎಲ್ಲವೂ ಆಗಿಬಿಟ್ಟಿದ್ದೀ ನೀನು ಸಮಸ್ತ ಸಂಗತಿಗಳ ಭಾಗವಾಗಿದ್ದಿ ಎಂದು ಹೇಳುವುದು ಇಲ್ಲಿ ತಪ್ಪಾಗಿ ಬಿಡುತ್ತದೆ ನೀನು ಎಂಬ ಪದದ ಬಳಕೆಯೇ ಇಲ್ಲಿ ಸಮರ್ಪಕವಲ್ಲ ಏಕೆಂದರೆ ಇಲ್ಲಿ ನೀನು ನೀನೇ ಇರಲಿಲ್ಲ ನಿನ್ನ ಅಸ್ತಿತ್ವವೇ ಇರಲಿಲ್ಲ ಕೇವಲ ನೀರವತೆ ಅಪ್ರತಿಮ ಸೌಂದರ್ಯ ಅದ್ಭುತ ಪ್ರೀತಿಯ ಭಾವನೆ ಮಾತ್ರ ಇತ್ತು ಇದೇ ಧ್ಯಾನ ಇಂದಿನ ಧ್ಯಾನಚಿಂತನದ ಭಾಗ ನಿಮ್ಮೆಲ್ಲರಿಗೂ ಮೆಚ್ಚುಗೆ ಆಗಿದೆ ಎಂದು ತಿಳಿದುಕೊಳ್ಳುವೆ ಶುಭ ದಿನ